ಎವ್ರಿವನ್, ಈ ವಿಡಿಯೋದಲ್ಲಿ ನಾನು ಸೆಕೆಂಡ್ ಪಿ ಯು ಸಿ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ ಧಾರವಾಡ ಡಿಸ್ಟಿಕಲ್ಲಿ ನಡೆದಿರುವಂತಹ ಕ್ವೆಶನ್ ಪೇಪರ್ ಆಫ್ ಬಯಾಲಜಿ ಸಬ್ಜೆಕ್ಟ್ದು ಈ ವಿಡಿಯೋದಲ್ಲಿ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ದಟ್ ಈಸ್ ಎಮ್ ಸಿ ಕ್ಯೂ ಮತ್ತು ಫಿಲ್ ಇನ್ ದ ಬ್ಲ್ಯಾಂಕ್ಸ್. ಅದರ ಜೊತೆಗೆ ಯಾವ ತರಹ ಪಾರ್ಟ್ ಬಿ, ಪಾರ್ಟ್ ಸಿ ಆ್ಯಂಡ್ ಪಾರ್ಟ್ ಡಿನಲ್ಲಿ ಆ್ಯಂಡ್ ಹಾಟ್ಸ್ ಕ್ವೆಶನ್ ಯಾವ ತರಹ ಬಂದಿದೆ ಅಂಥೇಳಿ ಲೆಟ್ ಸಿ. ನಾವು ಪಾರ್ಟ್ ಎನಲ್ಲಿ ಫಸ್ಟ್ ಕ್ವೆಶನ್, ಪೋಲನ್ ಗ್ರೇನ್ ಎಕ್ಸಾಮ್ನಲ್ಲಿ ಜರ್ಮ್ ಪೋರ್ಸ್ ಎಲ್ಲಿರುತ್ತೆ, ಎಲ್ಲಿ ಕಂಡು ಬರುತ್ತೆ? ವೇರ್ ಸ್ಪೋರೋಪೊಲಿನ್ ಈಸ್ ಆಬ್ಸೆಂಟ್, ದ ವಾಲ್ ಆಫ್ ಓವರಿ ಡೆವಲಪ್ಸ್ ಇನ್ ಟು ವಾಲ್ ಆಫ್ ಫ್ರೂಟ್ ಈಸ್ ಕಾಲ್ಡ್ ಪೆರಿ ಕಾರ್ಪ್. ಓಕೆ, ಸೊ ಇದು ಕಾರ್ಪ್ ಆಗಬೇಕು. ಆ್ಯಂಡ್ ಪಪಾಯ ಪ್ಲ್ಯಾಂಟ್ ಸ್ಪೀಷೀಸ್ ಪ್ರಿವೆಂಟ್ ಬೋತ್ ಆಟೋಗೆಮಿ ಆ್ಯಂಡ್ ಗಿಟಿನೋಗೆಮಿ. ನೋಡಿ, ಇದರಲ್ಲಿ ನಮ್ಗೆ ಎರಡು ಕರೆಕ್ಟ್ ಆನ್ಸರ್ ಸಿಗುತ್ತೆ. ಪ್ಲ್ಯಾಂಟ್ಸ್ ಆರ್ ಯುನಿಸೆಕ್ಷುವಲ್ಲೂ ಹೌದು, ಆ್ಯಂಡ್ ಮೇಲ್ ಆ್ಯಂಡ್ ಫೀಮೇಲ್ ಫ್ಲವರ್ಸ್ ಆರ್ ಪ್ರೆಸೆಂಟ್ ಆನ್ ಬೋತ್ ಡಿಫ್ರೆಂಟ್ ಫ್ಲವರ್ಸ್, ಎರಡೂ ಹೌದು. ಆ್ಯಂಡ್ ನಂಬರ್ ಆಫ್ ಟೆಸ್ಟಿಕ್ಯುಲರ್ ಲೋಬ್ಯೂಲ್ಸ್ ಪ್ರೆಸೆಂಟ್ ಇನ್ ಈಚ್ ಟೆಸ್ಟ್ ಇಸ್ 250. ಸಿಕ್ರೀಷನ್ಸ್ ಆಫ್ ಆಕ್ರೋಸೋಮ್ ಹೆಲ್ಪ್ ಸ್ಪರ್ಮ್ ಎಂಟ್ರಿ ಥ್ರೂ ದ ಓವಮ್, ಝೋನಾ ಪೆಲೋಸಿಡಾ ಆ್ಯಂಡ್ ಪ್ಲಾಸ್ಮಾ ಮೆಂಬ್ರೇನ್. ಆಪ್ಷನ್ ಎ. ದ ಫಾಲೋವಿಂಗ್ ಒನ್ಸ್ ಆರ್ ಮೋಸ್ಟ್ ವೈಡ್ಲಿ ಅಕ್ಸೆಪ್ಟೆಡ್ ಮೆಥಡ್ ಆಫ್ ಕಾಂಟ್ರಸೆಪ್ಷನ್ ಇನ್ ಇಂಡಿಯಾ, ದಟ್ ಈಸ್ ಆಪ್ಷನ್ ಸಿ, ಐಯೋಡಿಸ್. ಇನ್ ಇನ್ಕಂಪ್ಲೀಟ್ ಡಾಮಿನೆನ್ಸ್ ಎಫ್ ಟು ಜನರೇಷನ್ ಹ್ಯಾಸ್ ದ ರೇಷಿಯೋ 1:2:1. ದ ಅನ್ಟ್ರಾನ್ಸ್ಲೇಟೆಡ್ ರೀಜನ್ ಯು ಟಿ ಆರ್ಸ್ ಆರ್ ಪ್ರೆಸೆಂಟ್ ಆನ್ ಎಮ್ ಆರ್ ಎನ್ ಎ ಎಟ್ ಬೋತ್ 5' and 3' ಎಂಡ್ಸ್. ಇನ್ 1953 ಮಿಲ್ಲರ್ಸ್ ಎಕ್ಸ್ಪೆರಿಮೆಂಟಲ್ಲಿ ಕೊನಿಕಲ್ ಫ್ಲಾಸ್ಕಲ್ಲಿ ಏನೇನಿತ್ತು ಅಂತ ಕೇಳಿದ್ದಾರೆ. ಸೊ ನೀವು ಡೈಗ್ರಾಮನ್ನು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಿಮ್ಗೆ ಆನ್ಸರ್ ಗೊತ್ತಿರುತ್ತೆ. ದಟ್ ಈಸ್ ಮೀಥೇನ್, ಹೈಡ್ರೋಜನ್ ಗ್ಯಾಸ್, ಅಮೋನಿಯಾ ಆ್ಯಂಡ್ ವಾಟರ್ ವೇಪರ್. ಸೆಲೆಕ್ಟ್ ದ ಇನ್ಕರೆಕ್ಟ್ ಮ್ಯಾಚಿಂಗ್. ಆಪ್ಷನ್ ಬಿ, ನ್ಯುಮೋನಿಯಾ, ಬಿಕಾಸ್ ಅದು ವೈರಸ್ಸಿಂದ ಬರಲ್ಲ, ಸ್ಟ್ರೆಪ್ಟೋಕಾಕಸ್ ನ್ಯುಮೋನಿಯಾ ಅನ್ನೋ ಬ್ಯಾಕ್ಟೀರಿಯಾಯಿಂದ ಬರುತ್ತೆ. ಫ್ಲಾಕ್ಸ್ ಮೀನ್ಸ್ ಮಾಸ್ ಆಫ್ ಬ್ಯಾಕ್ಟೀರಿಯಾ ವಿತ್ ಫಂಗಲ್ ಫಿಲಮೆಂಟ್ಸ್, ದಟ್ ಈಸ್ ಆಪ್ಷನ್ ಎ. ಐಸೋಲೇಷನ್ ಆಫ್ ಜೆನೆಟಿಕ್ ಮಟೀರಿಯಲ್ ಆಫ್ ಬ್ಯಾಕ್ಟೀರಿಯಲ್ ಸೆಲ್ಸ್ಗೆ ಕೈಟಿನೇಸನ್ನು ಬಳಸಬೇಕು, ಬಿಕಾಸ್ ಅದರ ಸೆಲ್ಸ್ ಆಗಿರುವಂಥದ್ದು ಕೈಟಿನಿಂದ, ಸೆಲ್ ವಾಲ್. ಕೆಪಾಸಿಟಿ ಟು ಜನರೇಟ್ ಹೋಲ್ ಪ್ಲಾಂಟ್ ಫ್ರಮ್ ಎಕ್ಸ್ಪ್ಲಾಂಟ್ ಈಸ್ ಟೋಟಿಪೊಟೆನ್ಸಿ. ಆ್ಯಕ್ಚುಲಿ ಈ ಕ್ವೆಶನ್ ಟಿಶ್ಯೂ ಕಲ್ಚರ್ ಅಂದರೆ ಈ ಚಾಪ್ಟರ್ ಆ್ಯಕ್ಚುಲಿ ಡಿಲೀಟ್ ಆಗಿದೆ, ರೆಡ್ಯೂಸ್ ಆಗಿದೆ, ಬಟ್ ಸ್ಟಿಲ್ ದೇ ಹ್ಯಾವ್ ಗಿವನ್ ಕ್ವೆಶನ್ ಫ್ರಮ್ ದಿಸ್. ವಿತ್ ರೆಫರೆನ್ಸ್ ಟು ಪಾಪ್ಯುಲೇಷನ್ ಇಂಟರ್ಯಾಕ್ಷನ್ ಸೆಲೆಕ್ಟ್ ದ ಆಡ್ ಒನ್. ಸಿ, ದ ಆಪ್ಷನ್ ಬಿ ಈಸ್ ಆಡ್ ಒನ್, ಬಿಕಾಸ್ ಪ್ಯಾರಾಸೈಟಿಸಮಲ್ಲಿ ಒಂದಕ್ಕೆ ಒಳ್ಳೆಯದಾದರೆ ಇನ್ನೊಂದಕ್ಕೆ ಕೆಟ್ಟದಾಗುತ್ತೆ. ಸೊ ಹಾಗಾಗಿ ಪ್ಲಸ್ ಮೈನಸ್. ಆ್ಯಂಡ್ ನೆಟ್ ಪ್ರೈಮರಿ ಪ್ರೊಡಕ್ಟಿವಿಟಿ ದ ಕರೆಕ್ಟ್ ರಿಪ್ರೆಸೆಂಟೇಷನ್ ಈಸ್ ಆಪ್ಷನ್ ಎ, ಬಿಕಾಸ್ ಎನ್ ಪಿ ಪಿ ಈಕ್ವಲ್ ಟು ಜಿ ಪಿ ಪಿ ಮೈನಸ್ ಆರ್. ಆ್ಯಂಡ್ ಫಿಲ್ಇನ್ ದ ಬ್ಲ್ಯಾಂಕ್ಸಲ್ಲಿ ಟ್ರೋಫೋಬ್ಲಾಸ್ಟ್ ಆ್ಯಂಡ್ ಫೇಲ್ಯೂರ್ ಆಫ್ ಸೆಗ್ರಿಗೇಷನ್ ಅಂತಂದರೆ ದಟ್ ಈಸ್ ಅನ್ಯುಪ್ಲಾಯ್ಡಿ. ಆ್ಯಂಡ್ ಅನಲಾಗಸ್ ಸ್ಟ್ರಕ್ಚರ್ಸ್ ಬರುವಂಥದ್ದು ಕಾನ್ವರ್ಜೆಂಟ್ ಎವಲ್ಯೂಷನ್ನಿಂದ. ಆ್ಯಂಡ್ ದಿಸ್ ಒನ್ ಈಸ್ ಇಮಿಗ್ರೇಷನ್ 19 ಆ್ಯಂಡ್ ಆಕ್ಯುಪಾಯಿಂಗ್ ಎಟ್ ಡಿಫರೆಂಟ್ ಲೆವೆಲ್ಸ್ ಅಂದರೆ ದಟ್ ಈಸ್ ಸ್ಟ್ರಾಟಿಫಿಕೇಷನ್. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಬಿನಲ್ಲಿ ನೋಡೋದಾದರೆ, ನೋಡಿ ನಾನು ಆಲ್ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್ಸ್ ಅಂತ ಹೇಳಿರುವಂಥದ್ದು ನಿಮಗೆ ಅದೇ ಕ್ವೆಶನ್ಗಳು ಆಲ್ಮೋಸ್ಟ್ ಬಂದಿದೆ. ಎಲ್ಲೋ ಒಂದು ಎರಡು ಬೇರೆದು ಬಂದಿದೆ, ಬಿಟ್ಟರೆ ಆಲ್ಮೋಸ್ಟ್ ನಾನು ಹೇಳಿರೋ ಕ್ವೆಶನ್ಸ್ ಬಂದಿದೆ. ಇಫ್ ಯು ವಾಂಟ್ ಯು ಕ್ಯಾನ್ ರೀಚೆಕ್. ಓಕೆ, ಸೊ ಕ್ಯಾರಿಯೋಟೈಪ್ ಆಫ್ ಕ್ಲೈನ್ಫಿಲ್ಟರ್ ಸಿಂಡ್ರೋಮ್ ಮತ್ತು ಟರ್ನರ್ ಸಿಂಡ್ರೋಮ್, ಅಡಾಪ್ಟಿವ್ ರೇಡಿಯೇಷನ್ ಅಂದ್ರೇನು, ಅದಕ್ಕೆ ಎರಡು ಎಕ್ಸಾಂಪಲ್ಸು, ಬ್ಯಾರಿಯರ್ಸ್ ಆಫ್ ಇನೇಟ್ ಇಮ್ಯುನಿಟಿ ವಿತ್ ಎಕ್ಸಾಂಪಲ್ಸ್, ಬಿ ಮತ್ತು ಟಿ ಲಿಂಫೋಸೈಟ್ನ ಡಿಫರೆನ್ಸಸ್, ಆ್ಯಂಡ್ ಮೈಕ್ರೋಬ್ಸ್ ಈ ಆ್ಯಸಿಡ್ಸಲ್ಲಿ ಯಾವ ಮೈಕ್ರೋಬ್ಸನ್ನು ಯೂಸ್ ಮಾಡ್ತೀವಿ, ಸಿಟ್ರಿಕ್ ಆ್ಯಸಿಡ್ ಆ್ಯಂಡ್ ಎಸಿಟಿಕ್ ಆ್ಯಸಿಡಲ್ಲಿ. ಆ್ಯಂಡ್ ನೋಟ್ ಆನ್ ಜೆಲ್ ಎಲೆಕ್ಟ್ರೋಫೋರೋಸಿಸ್. ನೋಡಿ, 2 marks ಕೇಳಿದ್ದಾರೆ, ಐ ಥಾಟ್ 3 marks ಕೇಳ್ತಾರೆ ಅಂದರೆ, ಬಟ್ 2 marks ಕೇಳಿದ್ದಾರೆ. ಆ್ಯಂಡ್ 4 modifications ಆಫ್ ಜೆನೆಟಿಕಲಿ ಮಾಡಿಫೈಡ್ ಪ್ಲಾಂಟ್ಸ್. ಸೊ ಇದು ಒಂದು ಕ್ವೆಶನ್ ನಾನು ಹೇಳಿದ್ದಿಲ್ಲ ಇಂಪಾರ್ಟೆಂಟ್ ಅಂತ. ಸೊ ದೇ ಹ್ಯಾವ್ ಗಿವನ್ ಆ್ಯಂಡ್ ಲಿಸ್ಟ್ 4 causes ಆಫ್ ಬಯೋಡೈವರ್ಸಿಟಿ ಲಾಸಸ್ ಇನ್ ದ ನೇಚರ್. ಐ ಹ್ಯಾವ್ ಆಲ್ರೆಡಿ ಟೋಲ್ಡ್ ಎವಿಲ್ ಕ್ವಾಟೆಟ್ 4 lossesನ ಕೇಳ್ತಾರೆ ಅಂತ. ಆ್ಯಂಡ್ ಮ್ಯಾಚ್ಯೂರ್ ಫೀಮೇಲ್ ಗ್ಯಾಮೆಟೋಫೈಟ್ನ ಡೈಗ್ರಾಮ್ ಪಾರ್ಟ್ ಸಿ 3 marks ದಟ್ ಈಸ್ ಎಂಬ್ರಿಯೋ ಸ್ಯಾಕ್ನ ಡೈಗ್ರಾಮ್ ಅದು. ಓಕೆ, ಸೊ ಈ ರೀತಿ ಎಂಬ್ರಿಯೋ ಸ್ಯಾಕ್ನ ಡೈಗ್ರಾಮ್ ಇದೆ ಅಲ್ವಾ, ಸೊ ಇದನ್ನೇ ಅವ್ರು ಕೇಳಿರೋದು. ಆ್ಯಂಡ್ ಸ್ಪರ್ಮ್ಯಾಟೋಜೆನ್ಸಿಸ್ನ ಸ್ಕಿಮ್ಯಾಟಿಕ್ ರಿಪ್ರೆಸೆಂಟೇಷನ್ ಎಕ್ಸ್ಪೆಕ್ಟೆಡ್ ಕ್ವೆಶನ್. ಟ್ರಾನ್ಸ್ಕ್ರಿಪ್ಷನ್ ಯೂನಿಟ್ 3 marks ಕೇಳ್ತಾರೆ ಅಂತ ಹೇಳಿದೆ. ಅನಲಾಗಸ್ ಆ್ಯಂಡ್ ಹೋಮೋಲಾಗಸ್ ಆರ್ಗನ್ಸ್ನ ಡಿಫ್ರೆನ್ಸಸ್. ಆ್ಯಂಡ್ ಆ್ಯಂಟಿಬಾಡಿಯ ಡಿಸ್ಕ್ರಿಪ್ಷನ್ ಕೇಳಿದ್ದಾರೆ ಅಂದರೆ ಅದನ್ನು ಡಿಸ್ಕ್ರೈಬ್ ಮಾಡಿ ಅಂತ ಕೇಳಿದ್ದಾರೆ, ಹೌದಾ? ಸೊ ಈ ತರಹನು ಕೇಳ್ಬೋದು. ಅದಕ್ಕೆ ನೀವೇನು ಮಾಡಿ, ಡೈಗ್ರಾಮ್ಸ್ನ ಎಕ್ಸ್ಪ್ಲನೇಷನ್ನು ಓದ್ಕೊಂಡು ಹೋಗಿ, ಸೊ ದಟ್ ನಿಮಗೆ ಯಾವ ತರಹ ಕ್ವೆಶನ್ ಕೇಳಿದರೂ ಬರೆಯೋದಕ್ಕೆ ಬರುತ್ತೆ. ಆ್ಯಂಡ್ ಟೂಲ್ಸ್ ಆಫ್ ರೀಕಾಂಬಿನೆಂಟ್ ಡಿ ಎನ್ ಎ ಟೆಕ್ನಾಲಜಿ ಬಗ್ಗೆ ಕೇಳಿದ್ದಾರೆ. ಆ್ಯಂಡ್ ಡಿಕಂಪೋಸರ್ಸ್ನ ರೋಲ್ ಏನು ಎಕೋಸಿಸ್ಟಮಲ್ಲಿ ಕೇಳಿದ್ದಾರೆ. ಕನ್ಸರ್ವೇಷನ್ ಅಂದರೆ ಏನು, ಇನ್ಸಿಟು ಕನ್ಸರ್ವೇಷನ್ನ ಬಗ್ಗೆ. ಸೊ ಬಯೋಡೈವರ್ಸಿಟಿ ಚಾಪ್ಟರಿಂದ ಬಂದಿದೆ ಅದು. ನೋಡಿ, 3 marks ಆ ಕ್ವೆಶನ್ ಕೇಳಿದ್ದಾರೆ. ಆ್ಯಂಡ್ ಪಾರ್ಟ್ ಡಿನಲ್ಲಿ ನೋಡೋದಾದರೆ, ಆ್ಯಂಡ್ ಯು ಕ್ಯಾನ್ ಆಲ್ಸೋ ಕಂಪೇರ್ ವಿತ್ ದ ಬ್ಲೂ ಪ್ರಿಂಟ್ ಆ್ಯಂಡ್ ಮಾಡೆಲ್ ಕ್ವೆಶನ್ ಪೇಪರ್. ಸೊ ಬ್ಲೂ ಪ್ರಿಂಟ್ ಹೆಂಗೆ ಬಂದಿದೆ ಈ ಚಾಪ್ಟ್ರಿಂದ, 2 marks ಕ್ವೆಶನ್ ಬರುತ್ತಂದಿದ್ರು ಬಂದಿದೆಯಾ, 3 marks ಕ್ವೆಶನ್ ಇದೇ ಚಾಪ್ಟ್ರಿಂದ ಬರುತ್ತಂದಿದ್ರು ಬಂದಿದೆಯಾ, ಹಾಟ್ಸ್ನ ಕ್ವೆಶನ್ ಇದೇ ಚಾಪ್ಟ್ರಿಂದ ಹೇಳಿದ್ರು ಬಂದಿದೆಯಾ, ಯು ಕ್ಯಾನ್ ಚೆಕ್ ಇಟ್. ಓಕೆ, ಸೊ ಚೆಕ್ ಮಾಡ್ಕೊಳ್ಳಿ ಒಂದು ಸರ್ತಿ. ನೌ ಟಿಯರ್ಸ್ ಆಫ್ ಮೈಕ್ರೋಸ್ಪೊರಾಂಜಿಯಮ್ ಡಿಸ್ಕ್ರೈಬ್ ವಿತ್ ಡೈಗ್ರಾಮ್ ಅಂತ ಕೇಳಿದ್ದಾರೆ. ಸೊ ಯೂಶ್ವಲಿ ಮೇನ್ ಎಕ್ಸಾಮಲ್ಲಿ ಈ ತರಹ ಕೇಳಲ್ಲ, ಡೋಂಟ್ ವರಿ. ಡೈಗ್ರಾಮ್ ಕೇಳ್ತಾರೆ ಅಥವಾ ಡಿಸ್ಕ್ರಿಪ್ಷನ್, ಎರಡರಲ್ಲಿ ಒಂದು ಕೇಳ್ತಾರೆ. ಸೊ ಹಾಗಾಗಿ
ಆದರೂ ಡಿಸ್ಕ್ರಿಪ್ಷನ್ನ ನೋಡ್ಕೊಂಡಿರಿ, ಬಿಕಾಸ್ 1-2 ಮಾರ್ಕ್ಸಲ್ಲಿ ಆನ್ಸರ್ಸ್ ಅದರಲ್ಲಿ ಇರುತ್ತೆ. ಆ್ಯಂಡ್ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಡೈಗ್ರಾಮ್ ಕೇಳಿದ್ದಾರೆ, ವೆರಿ ಈಸಿ ಆ್ಯಂಡ್ ಎಕ್ಸ್ಪೆಕ್ಟೆಡ್. ಆರ್ಟ್ಸ್ ಟೆಕ್ನಾಲಜಿನ ಎಕ್ಸ್ಪ್ಲೇನ್ ಮಾಡಕ್ಕೆ ಹೇಳಿದ್ದಾರೆ ನೋಡಿ, 5 ಮಾರ್ಕ್ಸಿಗೆ. ಆ್ಯಂಡ್ 2 ಜೀನ್ಸ್ನ ಇನ್ಹೆರಿಟೆನ್ಸ್ ಅಂದರೆ ಯಾವುದು, ಡೈ ಹೈಬ್ರಿಡ್ ಕ್ರಾಸ್ ಕೇಳಿದ್ದಾರೆ, ಅಗೇನ್ ಈಸಿ. ಜೆನೆಟಿಕ್ ಕೋಡ್ ಅಂದ್ರೇನು, ಅದರ ಫೀಚರ್ಸ್, ವೆರಿ ಈಸಿ ಕ್ವೆಶನ್. ಲ್ಯಾಕ್ ಒಪೆರಾನನ್ನು ಕೇಳಿದ್ದಾರೆ, ಅಗೇನ್ ಎಕ್ಸ್ಪೆಕ್ಟೆಡ್ ಕ್ವೆಶನ್. ಲೈಫ್ ಸೈಕಲ್ ಆಫ್ ಪ್ಲಾಸ್ಮೋಡಿಯಂ ನೋಡಿ, ನಾನು ಯಾವುದಕ್ಕೂ ನೋಡ್ಕೊಂಡಿರಿ ಇದನ್ನು ಅಂತ ನಿಮ್ಗೆ ಹೇಳಿದ್ದೆ, ಹೌದಾ, ಬಿಕಾಸ್ ಕೇಳೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ. ಸೊ ಈ ಸರ್ತಿ ಪ್ರಿಪರೇಟ್ರಿನಲ್ಲಿ ಕೇಳಿದ್ದಾರೆ, ನಾಟ್ ಶೋರ್ ಆ್ಯನ್ಯುವಲಲ್ಲಿ ಕೇಳಬಹುದು, ಕೇಳಲಿಕ್ಕಿಲ್ಲ. ಆ್ಯಂಡ್ ರೋಲ್ ಆಫ್ ಮೈಕ್ರೋಬ್ಸ್ ಇನ್ ಸೀವೇಜ್ ಟ್ರೀಟ್ಮೆಂಟ್ ಅಗೇನ್ ಹೇಳಿದೆ. ಆ್ಯಂಡ್ ಪಾರ್ಟ್ ಡಿನಲ್ಲಿ ಸೆಕ್ಷನ್ 2 ಅಂತಂದರೆ ಹಾಟ್ಸ್ನ ಕ್ವೆಶನ್ ಯಾವ್ದು ಕೇಳಿದ್ದಾರೆ, ಇನ್ಕಂಪ್ಲೀಟ್ ಡಾಮಿನೆನ್ಸ್ ಅಂದರೆ ಏನು, ಅದಕ್ಕೆ ಎಕ್ಸಾಂಪಲ್. ಇದೇನು ಹಾಟ್ಸ್ ಕ್ವೆಶನ್ ತರಹ ಏನು ಅನ್ನಿಸ್ತಾ ಇಲ್ಲ, ಯು ಕ್ಯಾನ್ ಈಸಿಲಿ ರೈಟ್ ದಿಸ್ ಇನ್ಕಂಪ್ಲೀಟ್ ಡಾಮಿನೆನ್ಸ್. ಆ್ಯಂಡ್ ಸ್ಟ್ರಕ್ಚರ್ ಆಫ್ PBR-322 ಎಕ್ಸ್ಪ್ಲೇನ್ ಮಾಡಬೇಕು ವಿತ್ ಡೈಗ್ರಾಮ್ ಅಂತ ಕೇಳಿದ್ದಾರೆ, ಹೌದಾ. ಸೊ ವಿತ್ ಡೈಗ್ರಾಮ್ ಅದು ಏನೇನು, ಯಾವ್ಯಾವ ಜೀನ್ಸ್ ಅದು ಅಂತ ಹೇಳಿ ನೀವು ಬರಿಬೇಕಾಗುತ್ತೆ. ಓಕೆ, ನೆಕ್ಸ್ಟ್, ಡಿಫೈನ್ ದ ಫಾಲೋವಿಂಗ್ ಟರ್ಮ್ಸ್ ಆರ್ಗ್ಯಾನಿಸಮ್ಸ್ ಆ್ಯಂಡ್ ಪಾಪ್ಯುಲೇಷನ್ ಚಾಪ್ಟರಿಂದ ಬಂದಿದೆ. ಇದು ಬಯೋಟೆಕ್ನಾಲಜಿ ಪ್ರಿನ್ಸಿಪಲ್ಸ್ ಆ್ಯಂಡ್ ಪ್ರೊಸೆಸಸ್, ಇದು ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್, ಇದು ಆರ್ಗ್ಯಾನಿಸಮ್ಸ್ ಆ್ಯಂಡ್ ಪಾಪ್ಯುಲೇಷನ್. ಚೆಕ್ ಮಾಡ್ಕೊಂಬಿಡಿ, ಹಾಟ್ಸ್ ಕ್ವೆಶನ್ ಇದೇ ಚಾಪ್ಟರಿಂದ ಬಂದಿದೆಯಾ ಮಾಡೆಲ್ ಕ್ವೆಶನ್ ಪೇಪರಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಅಂತ ನೋಡ್ಕೊಂಬಿಟ್ರೆ ಕನ್ಫರ್ಮ್ ಆಗೋಗ್ಬಿಡುತ್ತೆ. ಸೊ ಮ್ಯೂಚುವಲಿಸಮ್, ಪ್ಯಾರಾಸೈಟಿಸಮ್, ಪ್ರಿಡೇಷನ್, ಕಮೆನ್ಸಾಲಿಸಮ್ ಆ್ಯಂಡ್ ಕಾಂಪಿಟೇಷನ್. ಸೊ ಆ್ಯಸ್ ಐ ಟೋಲ್ಡ್ ಯು, ಸೊ ಆಲ್ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳು ಎಕ್ಸ್ಪೆಕ್ಟೆಡ್ ಅವೇ ಬಂದಿದೆ. ಸೊ ಇದರದ್ದು PDF ನಿಮಗೆ ಟೆಲಿಗ್ರಾಮಲ್ಲಿ ಅವೈಲೇಬಲ್ ಇರುತ್ತೆ, ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಇನ್ನೊಂದು ಸರ್ತಿ ನೋಡ್ಕೊಳ್ಳಿ. ಆ್ಯಂಡ್ ದೆನ್ ಇದೇ ತರಹ ಬೇರೆ ಬೇರೆ ಪ್ರಿಪ್ರೇಟರಿ ಎಕ್ಸಾಮ್ದು ನನಗೆ ಸಿಕ್ಕರೆ ನಾನು ಇದೇ ಥರ ಸಾಲ್ವ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ ಅಂದರೆ ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ವಿತ್ ಯುವರ್ ಫ್ರೆಂಡ್ಸ್. ಹ್ಯಾಪಿ ಲರ್ನಿಂಗ್ ಆ್ಯಂಡ್ ಆಲ್ ದ ಬೆಸ್ಟ್.